ಇದು ಉದಯಪುರದಲ್ಲಿ ಇರ್ತಕ್ಕಂಥ ಒಂದು ಸುಂದರವಾದ ದೇವಸ್ಥಾನ ಜಗನ್ನಾಥ ಮಂದಿರ ಅಂತೇಳಿ, ಕೃಷ್ಣನ ಮಂದಿರ. ಭಾಳ ಅದ್ಭುತವಾಗಿದೆ ಶಿಲ್ಪಕಲೆ. 9ನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ, ಶಿಲ್ಪಕಲಾ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ನೋಡಿ. ಭಾಳ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಉದಯಪುರದಲ್ಲಿದೆ. ಚಿತ್ರಕಲೆ, ಶಿಲ್ಪಕಲೆ ಅದ್ಭುತವಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಕೆಳಗಡೆಯಿಂದ ಫೌಂಡೇಶನ್ಗೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಭಾಳ ಅದ್ಭುತವಾಗಿದೆ ದೇವಸ್ಥಾನ. ಮಾತ್ರ ಕೃಷ್ಣನ ದೇವಸ್ಥಾನ. ಎರಡು ಅಂತಸ್ತಿದೆ. ನೋಡ್ಲಿಕ್ಕೆ ಕಾಣಿಸೋದು ಅಷ್ಟು ಟೆಕ್ನಿಕಲ್ ಕಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಭಾಳ ಅದ್ಭುತವಾದಂಥ ದೇವಸ್ಥಾನ. ಕಲೆ, ಶಿಲ್ಪಕಲೆ ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಹೆಂಗೆ ಕೆತ್ತನೆ ಮಾಡಿದ್ದಾರೆ. ಬಾಬಾ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಹೆಂಗಿದೆ, ಯಾವ ಕಡೆಯಿಂದ ನೋಡಿದ್ರೂ ಅದ್ಭುತ. ಎಷ್ಟು ನೀಟಾಗಿ ಹೋಗಿದೆ. ಈ ಕಲಿಯುಗದಲ್ಲಿ ಇಂಥ ದೇವಸ್ಥಾನ ಕಟ್ಟಲಿಕ್ಕಾಗಲ್ಲ. ಈಗಿನ ಇಂಜಿನಿಯರ್ಸಿಗೆ, ವಾಸ್ತುಶಿಲ್ಪ ಕಲಾಕಾರರಿಗೆ ಈ ಥರ ದೇವಸ್ಥಾನ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ವರ್ಷಗಳು, ಸಾವಿರಾರು ವರ್ಷದಿಂದ ಕಟ್ಟಿದ ದೇವಸ್ಥಾನ ಇದು. ಜಗನ್ನಾಥ ಮಂದಿರ ಅಂತೇಳಿ ಉದಯಪುರದಲ್ಲಿದೆ. ಪ್ಯಾಲೇಸಿಂದ ಸ್ವಲ್ಪ ಮುಂಭಾಗದಲ್ಲಿದೆ. ಭಾಳ ಅದ್ಭುತ ದೇವಸ್ಥಾನ. ಕೆಳಗಡೆ ಎಷ್ಟು ಫೌಂಡೇಶನ್ ನೋಡಿ ಹೆಂಗಾಗಿದ್ದಾರೆ. ಯಾವ ಕಡೆ ನೋಡಿದ್ರೂ ಅದ್ಭುತ. ನೃತ್ಯಗಾರರು, ದೇವತೆಗಳ ಚಿತ್ರಗಳು, ಆನೆ, ಒಂಟೆ. ಕೆಳಗಡೆ ಫೌಂಡೇಶನ್ ನೋಡಿ ಹೆಂಗೆ ಹಾಕಿದ್ದಾರೆ, ಏನು ಮಾಡಿದ್ದಾರೆ. ನಮಗೆ ಊಹೆಗೂ ನಿಲ್ಕದ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಕಟ್ಟಿದೆ. ಕಳಿಸೋದು ಗೋಪುರ. ಶಿಲ್ಪಕಲೆ ಭಾಳ ಅದ್ಭುತವಾಗಿದೆ. ಇದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಗೋಪುರ ಹೈಟ್ ಇದೆ. ಏನು ತಲೆ ಅವರಿಗೆ, ಇಂಜಿನಿಯರ್ಸ್ ಆಗೀಗ ಹಿಂದಿನ ಕಾಲದಲ್ಲಿ ಜನಗಳಿಗೆ, ಈಗಿನವ್ರಿಗೆ ಯಾಕಿಲ್ಲ ಅಂತ. ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಹೇಗೆ ನೃತ್ಯಗಾರ್ತಿಯರು, ವಾಲ್ಗ ಮಾಡೋರು, ಅವ್ರು ನೋಡ್ಯಾರು. ಏನು ಕ್ಲೀನಾಗಿದೆ, ಎಷ್ಟು ಅದ್ಭುತ. ಎಷ್ಟು ಹೆಂಗೆ ಕಟ್ಟಿದ್ದಾರೆ. 3-4 ಅಪ್ಸ್ಟೇರ್ ಇದೆ. 1, 2, 3, 4 ಅಪ್ಸ್ಟೇರ್ ಮೇಲೆ ಹೋಗಿದೆ. ಹೇಳ್ತೀನಿ ಯಾವಾಗ ಕಟ್ಟಿದ್ದು ಅಂತ ತೋರಿಸ್ತೀನಿ ನಾನು, ಎಷ್ಟನೇ ಇಸ್ವಿಯಲ್ಲಿ ಅಂತೇಳಿ. 1652ನೇ ಇಸ್ವಿಯಲ್ಲಿ, 1963, 62. ಅಲ್ಲಿಗೆ ಎಷ್ಟು ವರ್ಷ ಆಯ್ತು ಈಗ? 1600, 700, 800, 2000, 800 ವರ್ಷಗಳ ಹಿಂದಿನ ದೇವಸ್ಥಾನ ಇದೆ. 1652 ಇಲ್ಲಿದೆ ನೋಡಿ. 1652 ಕಟ್ಟಿದ್ದೀವಿ. ಜಗದೀಶ್ ಟೆಂಪಲ್, ಶಿವಬಾಬಾರ್ದು ಕೃಷ್ಣನ ಹೆಸರು ಹಾಕಿಬಿಟ್ಟಿದ್ದಾರೆ.
ಕಾಣಿಸುತ್ತೆ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಜಗನ್ನಾಥ ಮಂದಿರ ಶಿವಬಾಬಾರ್ದು ಕೃಷ್ಣ ಮಂದಿರ ಅಂತ ಆಗ್ತದೆ. ಗಣಪತಿ ದೇವಸ್ಥಾನ ಅಕ್ಕಪಕ್ಕ ಸ್ವಲ್ಪ 1652ರಲ್ಲಿ ಕಟ್ಟಿರೋದು ದೇವಸ್ಥಾನ. ಏನು ಬ್ಯೂಟಿಫುಲ್ ಆಗಿದೆ ಅಂದರೆ ಅಷ್ಟು ಹತ್ರ ಇದೆ. ವಾಹ್ ಬಾಬಾ ವಾಹ್, ಶುಕ್ರಿಯಾ ಬಾಬಾ, ಶುಕ್ರಿಯಾ.